ಹೆಣ ಹೊಲದಿಂದ ಕಾರ್ಖಾನೆಯವರೆಗೆ ಕ್ರಂಚಿ ಕಥೆ ಕೇಳೋಣ. ಈ ಸಣ್ಣ ಹಳದಿ ಕಣಗಳು ನಾವು ಬೆಳೆಸುವ ಬೀಜಗಳು. ರಗ್ಗೋಗಿ ಮತ್ತು ಚಿನು ಪ್ರತಿದಿನ ಕಲಿಯುತ್ತಿದ್ದಾರೆ. ಕಾರ್ನ್ ಕ್ರಂಚ್ ಫ್ಯಾಕ್ಟರಿ, ಬನ್ನಿ ನಮ್ಮ ಜೊತೆ. ಈ ಸೂರ್ಯ ಕಿರಣಗಳಲ್ಲಿ ಹೊಳೆಯುವ ಎತ್ತರದ ಹಸಿರು ಹೊಲಗಳು, ಬೀಜ ಜೋಳದ ಕೊಂಬೆಗಳು ನಮ್ಮ ಕನಸುಗಳಲ್ಲಿ ದೊಡ್ಡದಾಗಿ ಬೆಳೆಯುತ್ತ ಜಾಗ್ರತೆಯಿಂದ ಕಿತ್ತು ಟ್ರಕ್ನಲ್ಲಿ ಸಾಗುತ್ತವೆ. ಬೀಜ ತೊಳೆಯಲ್ಪಟ್ಟು ಸ್ವಚ್ಛವಾಗಿ ಪಕ್ಕ ಪಕ್ಕನೆ ಸಾಗುತ್ತವೆ. ಯಾಚಿನೂ ಕೇಳುತ್ತಾನೆ, ಇಲ್ಲಿಂದಲೇ ಸ್ನ್ಯಾಕ್ಸ್ ಆರಂಭವಾಗುತ್ತವೆಯಾ? ಹ್ಯಾಗೋಗಿ ಹೇಳುತ್ತಾನೆ, ಹೌದು, ಪ್ರಯಾಣ ಶುರುವಾಗಲಿ. ಹೆಚ್ಚು ಒಂದು ಸಣ್ಣ ಬೆಳೆ ಹೇಳಲು ಒಂದು ಕಥೆ. ಹೆಜ್ಜ ಹೊಲದಿಂದ ಕಾರ್ಖಾನೆಯವರೆಗೆ ಎಲ್ಲವೂ ಚೆನ್ನಾಗಿ ನಡೆಯುತ್ತದೆ. ಗೋಗಿ ಮತ್ತು ಚಿನು ಏನು ಮಾಡಬೇಕೆಂದು ಕಲಿಯುತ್ತಾರೆ. ಅದೇ ಜೋಳ ಹೊಸ ರೂಪಗಳು ಮಾಯೆ ಕಾಣಿಸುತ್ತಿದೆ. ಕಣಗಳು ಹಾಡುವ ಶಬ್ದ, ಕಣಗಳು ಹಾಡುವ ಶಬ್ದ. ಜಪ್ನರೆದು ಗುಳಿಗೆ ಮಾಡಿ ನಿಧಾನವಾಗಿ ಬೇಯಿಸಲಾಗುತ್ತದೆ. ಕಾರ್ನ್ ಫ್ಲೇಕ್ಸ್ ಚಿನ್ನದ ಬೆಳಕಿನಲ್ಲಿ ಕ್ರಿಸ್ಪಿಯಾಗಿ ಎಸೆಯು ತುಂಬಾ ಬೇರೆ ಕಾಣುತ್ತವೆ ಎಂದು ಚಿನು ಕೂಗುತ್ತಾನೆ. ಅದೇ ಜೋಳ ಎಂದು ಗೋಗಿ ಹೇಳುತ್ತಾನೆ, ಹೊಸ ವೇಷ ಮಾತ್ರ. ಕ್ರಂಚ್ ಆಗಿರಲಿ ಅಥವಾ ಬ್ಲೇಕ್ ಆಗಿರಲಿ, ಬೆಳಿಗ್ಗೆ ಅಥವಾ ಆಟದ ವೇಳೆ ಬೀಜ ವಿಭಿನ್ನ ರೀತಿಯಲ್ಲಿ ತಯಾರಾದ ವಿಭಿನ್ನ ಸಾಕ್ಸೆ. ಚಹರ ಒಂದು ಸಣ್ಣ ಕಣ ಅನೇಕ ವಿಷಯಗಳನ್ನು ಅನ್ವೇಷಿಸಲು. ಅಜ್ಜೋಳ ಇನ್ನಷ್ಟು ಅದ್ಭುತವಾಗಬಹುದು. ಸಂಪೂರ್ಣ ಧಾನ್ಯಗಳಲ್ಲಿ ಉತ್ತಮತೆ ಉಳಿಯುತ್ತದೆ. ನಿಜ ದೀರ್ಘಕಾಲ ಶಕ್ತಿ ನೀಡುವ ಆರೋಗ್ಯಕರ ಪ್ರಯಾಣ. ದುಪ್ಪಿಗಳು ಬೆಳಗಿನ ಉಪಹಾರ ಮೇಜಿಗಿರಿ ಬರುತ್ತವೆ. ಈ ಪಾಪ್ಕಾರ್ನ್ ಮತ್ತು ಭೇಲ್ಸೆ ತಿನ್ನಲು ಸವಿಯಾದವು. ಯಾವುದೇ ಬಲವಾಗಿರುವಂತೆ ಅನಿಸುತ್ತದೆ ಎಂದು ಚಿನು ಹೇಳುತ್ತಾನೆ. ಹೇ, ಒಳ್ಳೆಯ ಆಹಾರ ನಿನ್ನ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಸಂಪೂರ್ಣ ಧಾನ್ಯದ ಶಕ್ತಿ, ಕ್ರಂಚ್ ಮತ್ತು ಸಂತೋಷ. ನಮಗೆ ಇಷ್ಟವಾದ ಆರೋಗ್ಯಕರ ಸ್ನ್ಯಾಕ್ಸ್ ಕಲಿಯುತ್ತಾ ತಿನ್ನಿನ ಗುತ್ತ ಆಟವಾಡಿ. ಪ್ರತಿದಿನ ಬುದ್ಧಿವಂತ ಆಹಾರ ಆಯ್ಕೆ ಮಾಡಿ. ಹೇ, ಮಣ್ಣಿನಿಂದ ಪಾತ್ರೆಯವರೆಗೆ ನಾವು ನೋಡುತ್ತೇವೆ. ಆಹಾರವು ನಿನ್ನ ಮತ್ತು ನನ್ನ ಪ್ರಯಾಣ. ದರೋಡಿ ಕಲೀರಿ, ಪ್ರಶ್ನಿಸಿ ಮತ್ತು ಆಯ್ಕೆ ಮಾಡಿ. ಹೆಚ್ಚು ಒಂದು ಬೆಳೆ ಅನೇಕ ಹಾಡೆಬಿಡವು. ಕ್ರಂಚಿ ಮಜದೆ ಸಂಪೆ ಕೊಳಿಂಗಿದ್ದ ಗಾಡಿ. ಕೈಯ ಬಾಡಗಳು ಮೆಚ್ಚಿಟ್ಟೋರು ಕಂಚಿಟ್ಟೆ ಹಾಕ್ತರ ಪಾಠ ಮುಗಿಯರಣ. ಹೇಗೋಗಿ ಮತ್ತು ಚಿನು ಜೊತೆ ಮಾವು ನಗುತ್ತಾ ಹೇಳುತ್ತೇವೆ. ಆ ಒಂದವರೆಗಿಂದ ಹಲವು ಹಾನಗಿಡು ಬಡುತ್ತುಮೆ ಒಡಲೆ. ದಿನಕರ ಕಾರ್ಯದ ಶಿಲ್ಪ